ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 50ನೆಯ ಶ್ಲೋಕ. ಸ್ಥಾಪನ ಸ್ವವಶೋ ವ್ಯಾಪಿ ನೈಕಾತ್ಮ ನೈಕಕರ್ಮಕೃತ್ ವತ್ಸರೋ ವತ್ಸಲೋ ವತ್ಸಿ ರತ್ನಗರ್ಭೋದನೇಶ್ವರಃ. ಜೀವಿಗಳನ್ನು ಮಾಯೆಯಿಂದ ನಿದ್ರಿಸುವಂತೆ ಮಾಡುವವನು. ಸ್ವವಶ ಎಂದರೆ ಆತ್ಮವಶ. ಸ್ವತಂತ್ರ ಪರಮಾತ್ಮನು ಎಲ್ಲೆಡೆ ವ್ಯಾಪಿಸುವುದರಿಂದ ವ್ಯಾಪಿಯಾಗಿರುವವನು. ಅನೇಕ ರೂಪದಿಂದಿರುವವನು ಅಥವಾ ಅನೇಕ ಅವತಾರ ತಾಳಿದವನು. ನೂರಾರು ಕೆಲಸಗಳನ್ನು ಮಾಡುತ್ತಿರುವವನು. ಸರ್ವಜೀವಿಗಳಿಗೆ ಆಶ್ರಯನಾಗಿರುವವನು. ವತ್ಸಿ ಅಂದರೆ ಕರುಗಳನ್ನು ಪಾಲಿಸಿದವನು. ಭಗವಂತನು ಸಮುದ್ರ ರೂಪಿಯಾಗಿರುವವನು. ಸಮುದ್ರದಲ್ಲಿ ಅಪಾರ ರತ್ನಗಳಿರುವವು, ಆದ್ದರಿಂದ ರತ್ನಗರ್ಭವೆನಿಸಿರುವವನು. ಅಪಾರ ಧನರಾಶಿಗೆ ಒಡೆಯನಾಗಿರುವವನು. ಇದಿಷ್ಟು 50ನೆಯ ಶ್ಲೋಕ ಮತ್ತು ಅದರ ವಿವರಣೆ. ವೀಕ್ಷಕರು, ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.